ಅಲ್ಲೂ ಇಲ್ಲೂ ಎಲ್ ನೋಡಿದ್ರು ಈ ಗೊರ್ಕೆ ಸಮಸ್ಯೆನೆ ಕಣ್ರಿ. ಈ ಗೊರಕೆ ಸಮಸ್ಯೆಗೆ 7 ದಿನದಲ್ಲಿ ಮುಕ್ತಿ. ನಿಸರ್ಗ ಮೂಲಿಕೆಗಳಿಂದ ತಯಾರಿಸಲಾದ ಈ ವಿಐಪಿ ಸ್ನೋರ್ ಕೇರ್ ಆಯಿಲ್ ಅನ್ನು ಉಪಯೋಗಿಸಿ. ನನಗೂ ಈ ಪ್ರಾಬ್ಲಮ್ ಇತ್ತು. ವಿಐಪಿ ಸ್ನೋರ್ ಕೇರ್ ಆಯಿಲ್ ಅನ್ನ ಬಳಸಿದ್ಮೇಲೆ ತುಂಬಾನೇ ಕಡಿಮೆ ಆಗ್ಬಿಡ್ತು. ನಿಮ್ಮ ಕುಟುಂಬದ ನೆಮ್ಮದಿಯಾದ ನಿದ್ದೆಗಾಗಿ ಪ್ರತಿದಿನ ವಿಐಪಿ ಸ್ನೋರ್ ಕೇರ್ ಆಯಿಲ್. ವಿಐಪಿ ಸ್ನೋರ್ ಕೇರ್ ಆಯಿಲ್ ಅನ್ನ ತಗೊಂಡು ಉಪಯೋಗಿಸಿ ನೆಮ್ಮದಿಯ ಗೊರಕೆ ಇಲ್ಲದ ನಿದ್ದೆ ಪಡೆಯಿರಿ.